ಸರ್ ಆರೋಗ್ಯ ಹೇಗಿದೆ ಸರ್ ಆರೋಗ್ಯ ಚೆನ್ನಾಗಿದೆ ಎಕ್ಸೆಪ್ಟ್ ದಟ್ ವೈರಸ್ ಇನ್ಫೆಕ್ಷನ್ ಆಗಿ ಲೆಫ್ಟ್ ಹ್ಯಾಂಡ್ಗೆ ಸ್ವಲ್ಪ ಅದು ತೊಂದರೆ ಇದೆ ಅದು ಕೈ ಅದೇ ಈ ಕೈನೇ ಇಲ್ಲಿಂದ ಇಲ್ಲಿ ಊದ ಬಿಟ್ಟಿದೆ ಈಗ ಕಡಿಮೆ ಆಗಿದೆ ಈಗೆಲ್ಲ ಈ ಪರ್ಟಿಕ್ಯುಲರ್ಲಿ ಈ ಪೋರ್ಷನ್ ಇದೆಯಲ್ಲ ಇದಕ್ಕೆ ಜಾಸ್ತಿ ಆಗ್ಬಿಟ್ಟಿತ್ತು ಅವತ್ತೊಂದು ಇಷ್ಟಪ್ಪ ಆಗ್ಬಿಟ್ಟಿತ್ತು ನಿಮ್ಗೆ ಜ್ವರ ಬಂದ್ಬಿಟ್ಟು ಜ್ವರ ಬೇರೆ ಬಂದಿತ್ತು ಆಮೇಲೆ ಹೆಲಿಕಾಪ್ಟರ್ ಸರ್ ಅವತ್ತು ನಾವು ಬದುಕಿದ್ದೆ ಬರ್ಡ್ ಯಾವ್ದೋ ಒಂದು ಬರ್ಡ್ ಬಂದು ಇಷ್ಟಪ್ಪ ಒಂದು 4-5 ಕೆಜಿ ಇತ್ತು ಸರ್ ಅದು ಸೀದಾ ಬಂದು ನಾವು ಆಲ್ಮೋಸ್ಟ್ ಹೊಸಕೋಟೆ ಬಿಟ್ಟಿದ್ದು ಬಹಳ ಹೈಟ್ ಅಲ್ಲಿ ಇದ್ದು ಟಿವಿ ಅನ್ನು ನನಗೆ ಇಂಟರ್ ಮಾಡ್ತಿದ್ದ ಫ್ಲೈಟ್ ಅಲ್ಲೇನೆ ಅವನೇನು ಅಲ್ಲಿಂದ ಬಸ್ ಇಟ್ಸ್ಕೊಂಡಿದ್ದ ಇಂಟರ್ ಮಾಡ್ತಿದ್ದ ನನ್ನ ನೋಡ್ತಾ ಇದೀನಿ ಎದುರುಗಡೆನೆ ಬಂತು ಬಂದು ಕಂಪ್ಲೀಟ್ ಕ್ಲಾಸ್ ಸ್ಪೀಡ್ ಎಷ್ಟಿತ್ತು ಏರ್ ಅಂತ ಅಂದ್ರೆ ಹಿಂಗಿಂಗ್ ಆಗೋಯ್ತು ಸರ್ ಪ್ಲೇನ್ ಹೆಲಿಕಾಪ್ಟರ್ ಕೆಳಗಡೆ ಬಿದ್ದೋಗ್ಬಿಟ್ಟಿದ್ರೆ ಆಮೇಲೆ ಹೈಟ್ ಜಾಸ್ತಿ ಇತ್ತಲ್ಲ ಕಂಟ್ರೋಲ್ ತಗೋಬಿಟ್ಟ ಅವನು ನಾನು ಒಳ್ಳೆ ಕ್ಯಾಪ್ಟನ್ ನಾವು ನೀವು ಭೇಟಿ ಮಾಡ್ತೇನೆ ಇರ್ಲಿಲ್ಲ ಅಂತ ಪರಿಸ್ಥಿತಿ ಬಂದ್ಬಿಟ್ಟಿದ್ದು ನನಗೆ ಆಮೇಲೆ ನೆಕ್ಸ್ಟ್ ಡೇ ಗೊತ್ತಾಯ್ತು ದೇವ್ರ ದೊಡ್ಡವನು ಬಟ್ ಹುಷಾರಾಗಿರ್ಬೇಕು ಸರ್ ಸರ್ ಆಮೇಲೆ ಇದು ಟೂರ್ ಎಲ್ಲ ಹೆಂಗಾಯ್ತು ಸರ್ ಸೂರು ಈ ಸರಿ ನಮ್ದು ಟೂರು ಜನರು ನಮ್ಮ ಎಕ್ಸ್ಪೆಕ್ಟೇಷನ್ಗಿಂತ ಜಾಸ್ತಿ ಸ್ಪಂದನೆ ಇತ್ತು ನಾನು ಹೈದರಾಬಾದ್ ಕರ್ನಾಟಕ ಮತ್ತು ಮುಂಬೈ ಕರ್ನಾಟಕ ಎರಡು ಭಾಗಗಳನ್ನ ಮುಗಿಸಿದ್ದೀನಿ ಆಲ್ ಅಸೆಂಬ್ಲಿ ಸೆಗ್ಮೆಂಟ್ಸ್ ಇದು ಸ್ವಲ್ಪ ಈ ಹಳೆ ಮೈಸೂರಿನಲ್ಲೇ ಕೆಲವು ಹಳೆ ಮೈಸೂರು ಕವರ್ ಮಾಡಿದ್ದೆ ಸರ್ ನಾನು ಹಳೆ ಮೈಸೂರು ಫುಲ್ ಕವರ್ ಮಾಡಿದ್ದೀನಿ ಬೆಂಗಳೂರು ಸಿಟಿ ಈ ಕೆಲವು ಕಡೆ ಕಾನ್ಸಿಯನ್ಸ್ ಇಲ್ಲಿ ಬರುದೇ ಇಲ್ಲ ಅಂತಿದ್ರು ಅದೆಲ್ಲ ಕಂಪ್ಲೀಟ್ ಆಗ್ತದೆ ನನ್ನ ಪ್ರಕಾರ ಮಂಡ್ಯ ಮಿನಿಮಮ್ ಐ ಸೀಟ್ ಬರ್ತದೆ ಸರ್ ಮತ್ತೆ ಹೈದರಾಬಾದ್ ಕರ್ನಾಟಕ ಕೂಡ ಕಳಸಾರಿಗಿಂತ ಜಾಸ್ತಿ ಬರ್ತದೆ ಆಮೇಲೆ ನಮ್ಮ ಬಜೆಟ್ ಇದೆಯಲ್ಲ ಜನ ಪಾಪ ಹೆಣ್ಮಕ್ಳಿಗೆ ಎಷ್ಟು ಪ್ರೀತಿ ಬಂದಿದೆ ಅಂತಂದ್ರೆ ಆ ರೀತಿ ನಾವು ನಮ್ದೇನಂದ್ರೆ ಸರ್ 13 ರಿಸಲ್ಟ್ ಬಂದ ತಕ್ಷಣ ಮೊದಲನೇ ಕ್ಯಾಬಿನೆಟ್ ನಲ್ಲಿ ಫಸ್ಟ್ ನಾವು ಅದನ್ನ ಇಂಪ್ಲಿಮೆಂಟ್ ಮಾಡಬೇಕು ಇಂಪ್ಲಿಮೆಂಟ್ ಮಾಡಲೇಬೇಕು ನಾವು ಬಿಜೆಪಿ ಅವ್ರ ತರ ಈಗ ಮಾಡ್ತೀವಿ ನಾಳೆ ಮಾಡ್ತೀವಿ ನಾಳಿದ್ ಮಾಡ್ತೀವಿ ಅಂತ ಹೇಳಕ್ ಆಗೋದಿಲ್ಲ ಬಂದ ತಕ್ಷಣನೇ ಮೊದಲನೇ ಕ್ಯಾಬಿನೆಟ್ ನಲ್ಲಿ 5 ಗ್ಯಾರಂಟಿಗಳು ನಾವೇನೀಗ ಅನೌನ್ಸ್ ಮಾಡಿ ಕ್ಯಾಬಿನೆಟ್ ನಲ್ಲಿ ಒಪ್ಪಿಗೆ ತಗೊಂಡು ಇಮಿಡಿಯೇಟ್ ಆಗಿ ಆದೇಶ ಹೊರಡಿಸ್ಬಿಡೋದು ಅದಂತೂ ಯಾಕೆಂದ್ರೆ ಜನಕ್ಕೆ ನಾನಂತೂ ನಾನು ಮಾತು ಕೊಟ್ಟಿದ್ದೀನಿ ನೀವು ಮಾತು ಕೊಟ್ಟಿದ್ದೀರಿ ನಾವೇನಾದ್ರು ಇಂಪ್ಲಿಮೆಂಟ್ ಮಾಡಲಿಲ್ಲ ಅಂದ್ರೆ ಓಟ್ ಕೇಳೋದಿಲ್ಲ ಅಂತ ಹೇಳ್ಬಿಟ್ಟಿದ್ವಿ ಹೌದು ನಾನು ಹೇಳಿದ್ದೀನಿ ಅದನ್ನ ಸರ್ಕಾರದಲ್ಲಿ ಒಂದ್ ಸೆಕೆಂಡ್ ಕೂರಲ್ಲ ನಾವು ಮಾಡಿದವ್ರೆ ಇಂಪ್ಲಿಮೆಂಟ್ ಮಾಡಿದವ್ರೆ ಅಂತ ಹೇಳಿದ್ವಿ ಬಟ್ ಅದನ್ನೇ ನರೇಂದ್ರ ಮೋದಿ ಅವರು ದೊಡ್ಡದಾಗಿ ಪ್ರಚಾರ ಮಾಡಿದ್ದಾರೆ ಅವರ ವರ್ಚುವಲ್ ಮೀಟಿಂಗ್ ನಲ್ಲಿ ಅದನ್ನೇ ಇಂಪಾರ್ಟೆಂಟ್ ಆಗಿ ಹೇಳಿದ್ದಾರೆ ಗ್ಯಾರಂಟಿ ನಾವೊಂದು ಹೇಳ್ಬೇಕು ಸರ್ ಅವ್ರಿಗೆ ಈ 13-15 ಹಬ್ಬ ಆಯ್ತು ಅದು ನಮ್ಮ ಸಂಕ್ರಾಂತಿ ಹಬ್ಬ 14-15 ಬೊಮ್ಮೈ ಒಂದು ಇದನ್ನ ಕೊಡ್ತಾರೆ ಅಡ್ವರ್ಟೈಸ್ಮೆಂಟ್ ಇದೇ ಪ್ರೋಗ್ರಾಮ್ ಬಗ್ಗೆ ಏನ್ ಕೊಟ್ರು ತಿರ್ಗಾ ಬಜೆಟ್ ಅಲ್ಲಿ 500,000 to 1,000,000 ಕೊಡ್ತೀನಿ ಅಂತ ಹೇಳಿದ್ರು ಮತ್ತೆ ಅವ್ರ ಹೆಣ್ಮಕ್ಳಿಗೆ ನಾ ಪವರ್ ಹೇಳಿದ ಮೇಲೆ ಮತ್ತೆ ರಿಪೀಟ್ ಮಾಡಿಲ್ಲ ಅವ್ರು ಎಲ್ಲೂ ಕೂಡ ಎಲ್ಲೂ ಅದನ್ನ ಒತ್ತಾಯವಾಗಿ ಹೇಳಕ್ ಹೋಗಿಲ್ಲ ಆಮೇಲೆ ಫ್ರೀ ಬಿ ಅಂತ ಹೇಳ್ತಾರಲ್ಲ ಮತ್ತೆ ಅವ್ರ ಯಾಕೆ 3 ಗ್ಯಾಸ್ ಕೊಡ್ತೀವಿ ಅಂದ್ರು ನಾವು 2,000 ರೂಪಾಯಿ ಕೊಡ್ತೀವಿ ಅಂತ ಹೇಳಿದ ಮೇಲೆ ಈಗ ಅವರು 3 ಗ್ಯಾಸ್ ಕೊಡ್ತೀವಿ ಅವರು ಸಿ ಬಿಜೆಪಿ ಅವರು ಯಾವತ್ತು ಕೂಡ ಅವ್ರ ಮ್ಯಾನಿಫೆಸ್ಟೋನ ಇಂಪ್ಲಿಮೆಂಟ್ ಮಾಡಲ್ಲ ಮ್ಯಾನಿಫೆಸ್ಟೋ ಮರೆತೇ ಬಿಡ್ತಾರೆ ನಾನು 5 ಇದ್ದಾಗ ಎವ್ರಿ ಬಜೆಟ್ ತಯಾರು ಮಾಡುವಾಗ ಎಷ್ಟು ಇಲ್ಲಿವರೆಗೆ ಪ್ರಾಮಿಸಸ್ ಈಡೇರಿದಾವೆ ಇನ್ನೆಷ್ಟು ಉಳ್ಕೊಂಡಿದ್ದಾವೆ ಈ ವರ್ಷ ಎಷ್ಟು ಮಾಡಬೇಕು ಅಂತ ನೋಡ್ತಿದ್ದೆ ಈಗ ಅದೆಲ್ಲ ನೋಡಲ್ಲ ಅವರು ಸೊ ನಾವು ಈಗ ಏನೇನು ಮ್ಯಾನಿಫೆಸ್ಟೋನಲ್ಲಿ ಪ್ರಾಮಿಸಸ್ ಮಾಡಿದ್ದೀವಿ ಅವೆಲ್ಲ ಇಂಪ್ಲಿಮೆಂಟ್ ಮಾಡಬೇಕು ಈ 5 ಗ್ಯಾರಂಟಿಗಳು ಮಾತ್ರ ಫಸ್ಟ್ ಕ್ಯಾಬಿನೆಟ್ನಲ್ಲಿ ಮಾಡಬೇಕು ಮೊದಲನೇ ವರ್ಷನೇ ಉಳಿದವು 5 ವರ್ಷದಲ್ಲಿ ಮಾಡೋದು ಆಮೇಲೆ ಈ ಕಲ್ಯಾಣ ಕರ್ನಾಟಕ ಇದೆಯಲ್ಲ ಪಾಪ ಜನ ನಮ್ಮ ಮೇಲೆ ಬಹಳ ನಂಬಿಕೆ ಇಟ್ಟವ್ರೆ ಆಮೇಲೆ ಈಗ ನಾನು ನೋಡ್ತಿದ್ದಂಗೆ ನಾವು ಕರಾವಳಿಗೆ ಹೋಗಿ
ನಾವು ಪ್ರತ್ಯೇಕವಾದಂತ ಮಾಡ್ತೀವಿ ಅಂತ ಹೇಳಿ ಅವ್ರಿಗೆಲ್ಲ ಕೆಲವು ಸ್ಕೀಮ್ಸ್ ಕೊಟ್ಟಿದೀವಲ್ಲ ಕರಾವಳಿ ಪ್ರದೇಶದಲ್ಲಿ. ನೀವು ಲೆಕ್ಕ ಹಾಕಿ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಮಾಡಿದ್ರಲ್ಲ, ಒಬ್ಬ ಇನ್ವೆಸ್ಟರ್ ಇಲ್ಲ ಶಿವಮೊಗ್ಗದಲ್ಲಾಗ್ಲಿ ಮಲೆನಾಡಲ್ಲಾಗ್ಲಿ ಕರಾವಳಿಲಾಗ್ಲಿ ಒಬ್ಬ ಒಂದು 50,000 ಒಂದು 5,000 ರೂಪಾಯಿ ಕೋಟಿಗೂ ಹೋಗ್ಲಿಲ್ಲ. ಸುಮ್ಮನೆ ಬಲತ್ಕಾರವಾಗಿ MOU ಮಾಡಿಸಿದ್ದಾರೆ, ಅವ್ಯಾವ ಕೂಡ ಜಾರಿಗೆ ಬರಲ್ಲ. MOU ಮಾಡಿದವೆಲ್ಲ ಅವೆಲ್ಲ ಇಂಪ್ಲಿಮೆಂಟ್ ಆಯ್ತವೆ ಅಂತ ಏನಿಲ್ಲ. MOU ಮಾಡ್ತಾರೆ, ಬಂದಿರ್ತಾರೆ, ಕರೆದಿರ್ತಾರೆ, MOU ಮಾಡ್ಕೊತಾರೆ. ಇನ್ನೊಂದು ಇಂಪಾರ್ಟೆಂಟ್ ಮ್ಯಾನಿಫೆಸ್ಟೋ ನಾವು ಸೇರಿಸಿದೀವಲ್ಲ ಸರ್, ಈ 2-tier ಸಿಟಿಲಿ ಎಂಪ್ಲಾಯ್ಮೆಂಟ್ ಕ್ರಿಯೇಷನ್ಗೋಸ್ಕರ ನಾವು FIR ಡಬಲ್ ಕೊಡ್ತೀವಿ ಅಂತಂದ್ರೆ, ಈಗ ಸಪೋಸ್ ಮೈಸೂರಲ್ಲಿ ಇಲ್ಲೇ ಯಾರು ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡ್ತೀವಿ ಅಂತಂದ್ರೆ ಅವ್ನಿಗೆ ಪ್ರೋತ್ಸಾಹ ಕೊಡೋದು. ಒಂದು ಹೊಸ ಪಾಲಿಸಿ ಹಿಂದೆ ನಾವು ಮಾಡಿದ್ವಲ್ಲ, ಆ ಪಾಲಿಸಿಗೆ ಸೇರಿಸಿದೀವಿ. ಅದು ಬಹಳ, ಯಾಕೆಂದ್ರೆ ಜನ ಬೆಂಗಳೂರಿಗೆ ಬರೋದು ವಲಸೆನ ತಪ್ಪಿಸ್ಬೇಕು, ನಾವು ಟೌನ್ಗಳಿಗೆ ಬರೋದು ತಪ್ಪಿಸ್ಬೇಕು. ಇಡೀ ಬಹಳ ಜನ ನನಗೆ ಇಂಡಸ್ಟ್ರಿಯಲಿಸ್ಟ್ ಅವರೆಲ್ಲ ಬಂದ್ಮೇಲೆ ಇಂದಿರಾ ಕ್ಯಾಂಟೀನ್ ಗಳನ್ನ ಮತ್ತೆ ಪ್ರಾರಂಭ ಮಾಡಬೇಕು. ನಿನ್ನೆ ಎಲ್ಲ ಇಂದ ಬಿಜೆಪಿ ಅವರೆಲ್ಲ ಇಂದಿರಾ ಕ್ಯಾಂಟೀನ್ ಅಲ್ಲಿ ಊಟ ಮಾಡವ್ರೆ, ಎಲ್ಲ ಫೋಟೋಗಳೆಲ್ಲ ಬಂದಿದೆ. ಅವರು ಒಂದು ಹೇಳಿದ್ದಾರೆ ಈಗ ಅಟಲ್ ಎಂತದ್ದು ಕೇಂದ್ರಗಳು ಮಾಡ್ತೀವಿ ಅಂತ. ಅವ್ರು ಎಲ್ಲ ಬರ್ತಾರೆ ಸರ್? ಅಯ್ಯೋ, ಈಗ ನಾನ್ ಈಗ ನನ್ನ ಸರ್ವೆ ತಿರ್ಗಾ ನಿನ್ನೆ ರಾತ್ರಿ ಬಂತು, 62 ಮೇಲೆ ಅವ್ರು ದಾಟಲ್ಲ. ಐ ಆಮ್ ಟೆಲಿಂಗ್ ಯು, ದಳ ಒಂದು 22-23, ಒಂದು 3 ಇಂಡಿಪೆಂಡೆಂಟ್ ಕಾಣ್ತಾ ಇದೆ ನನ್ನ ಸರ್ವಲ್ಲಿ. ಮೂರು ಕಡೆ ಈ ಸರಿ ಸ್ವಲ್ಪ ಇಂಡಿಪೆಂಡೆಂಟ್ ಬರ್ತಾರೆ, ಮೂರು ಕಡೆ ಇಂಡಿಪೆಂಡೆಂಟ್ 5ರವರೆಗೂ ಬರೋ ಸಾಧ್ಯತೆ ಇದೆ, 3 ಇಂಡಿಪೆಂಡೆಂಟ್ ಕಾಣ್ತಾ ಇದೆ. ಅದ್ ಬಿಟ್ರೆ ಇನ್ನೆಲ್ಲ 67 ಮೇಲೆ ಅಲ್ಲ, ದಿನ ಬೆಳಗ್ಗೆ ಇದ್ರೆ ಪ್ರೈಮ್ ಮಿನಿಸ್ಟರ್ ಇಲ್ಲ, ಎಲ್ಲರಿಗೂ ಫೋನು, ಏನು ಐ ಟಿ ಅವ್ನಿಗೆ ಫೋನು, ಆ ಟಿವಿಯವ್ರು ಬಂದಿರು ನನ್ನ ಹತ್ರ, ಒಂದು 2 ಮೇಜರ್ ಟಿವಿಯವರು, ಏನು ಅವ್ರೊಂದು ಸರ್ವೆ ರಿಪೋರ್ಟ್ ಕೊಟ್ಬಿಟ್ರಂತೆ, ಏನು ಅವ್ರು ಫೋನ್ ಮಾಡಿ ಎದುರಿಸಿ ನಿದ್ರೆ ಮಾಡಕ್ ಬಿಡ್ತಾಯಿಲ್ಲ ಅವ್ರಿಗೆ. ತಿರ್ಗ ಅವ್ರ ಕೈಲ ತಿರ್ಗ ಇನ್ನೊಂದು ಹೊಸ ಥರ ಒಂದು ಆಗಲ್ಲ, ಕೆಲವರಿಗೆಲ್ಲ ಎದುರಿಸಿದ್ದಾರೆ, ಟಿವಿ ಚಾನೆಲ್ ಅವ್ರಿಗೆ ಎದುರಿಸಿದ್ದಾರೆ. ಏನ ಇವ್ರ ಸರ್ ಪಾಪ, ಅವ್ರು ಯಾರೋ ಕೆಲವರು, ಅವರು ಈ ಡೆವಲಪರ್ಸ್ ಈ ಕಾಂಟ್ರಾಕ್ಟರ್ಗಳು ಸುಮ್ಮನೆ ಎಲೆಕ್ಷನ್ ಟೈಮಲ್ಲಿ ಬರೋರಲ್ಲ, ಎಲ್ಲ ಏನ್ ಗಡಗಡಗಡ ಅಂತ ನಡುಕ್ತವ್ರೆ, ಅದೆಲ್ಲ ಎದುರಿಸಿದ. ಒಬ್ಬನು ನನ್ನ ಬಿಸ್ನೆಸ್ ಪಾರ್ಟ್ನರ್ ಅವರೇ ಫೋನ್ ಕೊಡತ್ತಲ್ಲ ಸರ್, ಅದೆಲ್ಲ ಎದುರಿಸಿದ. ಮತ್ತೆ ಅವ್ರಿಗೆ ಎಲ್ಲೋ ಸಿ ಕೊಡ್ಲೆ ಕೊಡ್ತೇನೆ ಒಂದು ಹೇಳ್ತೀವಿ ಕೇಳಿ, ನನ್ನ ಇದ್ರಲ್ಲಿ ಅವ್ನು ಯಾರ ಎಷ್ಟಾರು ಕೋಟಿ ಕೊಟ್ಕೊಳ್ಳಿ ಕೊಡ್ತಾವ್ರೆ, ನಮ್ ಗ್ಯಾರಂಟಿ ಕಾರ್ಡು, ನಮ್ ಮಾತು, ನಾವೇನ್ ನುಡ್ದಂತೆ ನಡೀತೀವಿ ಅಂತ, ಏನ್ ನಮ್ದು ಬದ್ಧತೆ ಇದೆಯಲ್ಲ ಅದೊಂದೇ ಸಾಕು. ನಮ್ಮೇಲೆ ನಂಬಿಕೆ ಇದೆ, ಹಿಂದೆ ನಮ್ಮೇಲೆ ನಂಬಿಕೆ ಇದೆ ಜನರಿಗೆ, ಯಾಕಂದ್ರೆ ಹಿಂದೆ ನಾವು ಮಾಡಿದ್ದೀವಲ್ಲ. ಮತ್ತೆ ಮ್ಯಾನಿಫೆಸ್ಟೋನಲ್ಲಿ ಹೇಳಿದಂತ ಭರವಸೆಗಳನ್ನೆಲ್ಲ ಬಹುತೇಕವಾಗಿ ಈಡೇರಿಸಿದ್ದೀವಿ. ಸೊ ಹಾಗಾಗಿ ನಮ್ಮೇಲೆ ನಂಬಿಕೆ ಇದೆ, ವಿಶ್ವಾಸ ಇದೆ. ಈ ಗ್ಯಾರಂಟಿ ಕಾರ್ಡ್ ಹೇಳಿದೀವಲ್ಲ ನಾವು, ಸೈನ್ ನಾವಿಬ್ರು ಸೈನ್ ಮಾಡಿಕೊಂಡಿದೀವಲ್ಲ, ಅದು ಜನಗಳ ಮೇಲೆ ಬಹಳಷ್ಟು ಪರ್ಟಿಕ್ಯುಲರ್ಲಿ ವುಮೆನ್ ಮೇಲೆ ಬಹಳ ಇಂಪ್ಯಾಕ್ಟ್ ಆಗಿದೆ. ಆಮೇಲೆ ಸರ್, ಈ ನೀರಾವರಿ ಬಗ್ಗೆ ನಾವು ಅಷ್ಟೆಲ್ಲ ಬಡದಾಡ್ತಿದ್ವಲ್ಲ, ಈ ಮಾದಾಯಿ ವಿಚಾರ ಏನು ಆಚರಣೆ ಮಾಡ್ದಂಗೆ ಮಾಡಿದ್ರು, ಈಗ ಮೇಕೆದಾಟು ಹೋರಾಟ ಮಾಡೋದಕ್ಕೆ 1,000 ಕೋಟಿ ಕೊಟ್ರು, ಅಲ್ಲ ಕರ್ಟಸಿಗೆ ಪ್ರೈಮ್ ಮಿನಿಸ್ಟರ್ ಬಂದವರು, ಅವರು ಸೆಂಟ್ ಡಬಲ್ ಇಂಜಿನ್ ಗೌರ್ಮೆಂಟ್, ಏನಾದ್ರು ಒಂದು ಚೂರು ಇಲ್ವಲ್ಲ ಸರ್, ಏನ್ ಅವ್ರಿಗೆ ಮಾನವೀಯತೆ ಕೊಟ್ಟಂತೆ ಮಾತಂತೆ ಉಳಿಸ್ಕೋಬೇಕು. ಲೋಕಲ್ ಇಶ್ಯೂಸ್ ಬಗ್ಗೆ ಚರ್ಚೆನೆ ಮಾಡಲ್ಲ ಅವರು, ಲೋಕಲ್ ಇಶ್ಯೂಸ್ ಬಗ್ಗೆ ಚರ್ಚೆನೆ ಮಾಡಲ್ಲ, ಜನರ ಸಮಸ್ಯೆಗಳು ನಿಜವಾದ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಲ್ಲ. ನರೇಂದ್ರ ಮೋದಿ ಯಾವತ್ತೂ ಮೀಡಿಯಾದವ್ರನ್ನ ಭೇಟಿ ಮಾಡಲ್ಲ, ಸೊ ಕ್ರಾಸ್ ಎಕ್ಸಾಮಿನೇಷನ್ ಒಳಗಾಗಲ್ಲ, ಪ್ರಶ್ನೆ ಕೇಳಕ್ ಅವಕಾಶ ಇಲ್ಲ. ಅವನ್ ಏನ್ ಹೇಳ್ತಾರೆ ಅದನ್ನೇ ರಿಪೋರ್ಟ್ ಮಾಡಬೇಕು, ಮಾಡದೆ ಹೋದ್ರೆ ಎದುರಿಸ್ತಾರೆ. ಆಮೇಲೆ ಇನ್ನೊಂದು ನಿಮ್ಗೆ ಒಂದು ಒಳ್ಳೆ ಸುದ್ದಿ ನಾನು ಏನ್ ಹೇಳ್ಬೇಕು ಅಂದ್ರೆ, ಸುಮಾರು 100 ಸ್ವಾಮಿಗಳು ಸರ್, ವೀರಶೈವ ಸ್ವಾಮಿಗಳು ನನ್ಗೆ ಫೋನ್ ಮಾಡಿ, DK ಸಾಕು, ನಾವಂತೂ ಈ ಸತಿ ಕಾಂಗ್ರೆಸ್ ಪಾರ್ಟಿಗೆ ಸಹಾಯ ಮಾಡ್ತೀವಿ, ಹಿಂದೆ ಆಯ್ತು ಯಡಿಯೂರಪ್ಪನವ್ರ ಇಶ್ಯೂ, ಮತ್ತೊಂದು ಆಯ್ತು ಹೋಯ್ತು, ಇವ್ರ ಮೇಲೆ ನಂಬಿಕೆ ಹೋಯ್ತು, ನಮ್ಗೆ ಮಾ ಇವ್ರಿಗೆ ಓಟ್ ಕೇಳಕ್ ನಮ್ ಮರ್ಯಾದಿನೇ ಇಲ್ಲ, ನಾವಂತೂ ಆಶೀರ್ವಾದ ಮಾಡ್ತೀವಪ್ಪ, ನಮ್ ಕೈಲಿ ಸಹಾಯ ಆಗ್ತದೆ ಅಂತ ಮೊನ್ನೆ ನಿಮ್ಗೂ ತಿಳ್ಸಕ್ ಹೇಳಿದ್ರು, ನಿಮ್ಗೂ ಮಾತಾಡ್ತೀನಿ ಅಂತ ಹೇಳಿದ್ರು ಕೆಲವರೆಲ್ಲ. ಸಂಪತ್ತು ಮೊನ್ನೆ ಹೇಳಿದ್ರಲ್ಲ, ನಮ್ಗೆ ಹಿಂದುತ್ವ ಸಾಕು, ಲಿಂಗಾಯತರು ಬೇಕಾಗಿಲ್ಲ ನಮಗೆ ಅಂತ ಮೊನ್ನೆ ಸ್ಟೇಟ್ಮೆಂಟ್ ಮಾಡಿದಾನೆ. ಸಂತೋಷ್ ಈಸ್ ಎ ವೆರಿ ಇಂಪಾರ್ಟೆಂಟ್ ಮ್ಯಾನ್ ಇನ್ BJP.
ಲಿಂಗಾಯತರೇ ಬೇಡ ಅಂತ ಹೇಳ್ಬಿಟ್ಟು ಬೇಡ ಅಂತ ಹಿಂದುತ್ವ ಸಾಕು ನಮಗೆ ಲಿಂಗಾಯತರೇನ ಅಗತ್ಯ ಇಲ್ಲ ಅಂತ ಹೇಳ ಇಲ್ಲ. ಅದು ಅದು ನೋಡಿದೆ ನಾನು, ನನಗೆ ಆಶ್ಚರ್ಯ ಆಯ್ತು ಏನಪ್ಪ ಇದು ಅಂತ ಅನ್ಬಿಟ್ಟು. ಅದಕ್ಕೆ ಇರ್ಬೇಕು ಬೊಮ್ಮೆನ ಬಿಟ್ಬಿಟ್ಟು ಅವ್ರೀಗ ಬರೀ ಪ್ರೈಮ್ ಮಿನಿಸ್ಟರ್ ಫೋಟೋ ತೋರಿಸ್ತಾರೆ. ಪ್ರೈಮ್ ಮಿನಿಸ್ಟರ್ ಫೋಟೋನ ಇಲ್ಲ, ಬೊಮ್ಮೆಗೆ ಏನು ಇಂಪಾರ್ಟೆನ್ಸ್ ಇಲ್ಲ, ಬೊಮ್ಮೆಗೆ ಏನು ಇಂಪಾರ್ಟೆನ್ಸ್. ನಾನೇನ ಪ್ರೈಮ್ ಮಿನಿಸ್ಟರ್ ಅಲ್ಲ, ಪ್ರೈಮ್ ಮಿನಿಸ್ಟರ್ ಇಲ್ಲ ಆಳ್ಕೆ ಮಾಡಕ್ ಆಗ್ತದ ಏನ್ ಅರ್ಥ? ಯಾರು ಲೀಡರ್ಶಿಪ್ ಬೇಕಾದ್ರೆ ಹೇಳಿ, ನಾವ್ ಒಂದ್ ಮುನ್ನಾಕೆ ಸೇರ್ಕೊಂಡು ಈಗ ನಾವೇನ್ ಕಲೆಕ್ಟಿವ್ ಲೀಡರ್ಶಿಪ್ ಅಲ್ಲಿ ಹೋಗ್ತಾ ಇದೀವಿ, ಹಂಗ ಅವರು ಬೇಕಾದ್ರೆ ಕಲೆಕ್ಟಿವ್ ಲೀಡರ್ಶಿಪ್ ಮಾಡ್ಲಿ. ಈಗ ಬೊಮ್ಮೆನ ಡಸ್ಟ್ಬಿನ್ ಆಗ್ಬಿಟ್ಟವ್ರೀಗ ಬೊಮ್ಮೆ ಇಲ್ಲ, ಲಿಂಗಾಯತನೇ ಕಡೆಗಣಿಸ್ಬಿಟ್ಟಿದ್ದಾರೆ. ಯಡಿಯೂರಪ್ಪನ ಶಿಷ್ಯರು ಹೇಳ್ತಾ ಇದ್ರು ಸಂತೋಷ ಇದನ್ನಲ್ಲ, ಲಿಂಗಾಯತನೇ ಟೋಟಲ್ ನೆಗ್ಲೆಕ್ಟ್ ಮಾಡ್ಬಿಟ್ಟಿದ್ದಾನೆ. ಬಸವರಾಜ ಬೊಮ್ಮಾಯನು ಅಷ್ಟೇ, ಯಡಿಯೂರಪ್ಪನು ಅಷ್ಟೇ. ಸಿ ಜಗದೀಶ್ ಶೆಟ್ಟರ್ ಅಂತ ಅವ್ರಿಗೆ ಟಿಕೆಟ್ ಕೊಡದೇನೆ ಆಚೆಗೆ ಹಾಕಿರೋರ್ನ ಏನ್ ಮಾಡಕ್ಕಾಗತ್ತೆ ಸರ್? ನಾನು ಅರ್ಥ ಆಯ್ತಲ್ಲ ಸರ್, ಪಾಪ ಇದ್ರಲ್ಲಿ ಬಹಳ ಇಮೇಜ್ ಇಟ್ಕೊಂಡಿದ್ದ ಜಗದೀಶ್ ಶೆಟ್ಟರ್ ಕಣ್ಣಲ್ಲಿ ನೀರ್ ಹಾಕ್ಬಿಟ್ಟಲ್ಲ ಸರ್ ಅವತ್ತು, ಬಿಕ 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 ಹತ್ಕೊಂಡು ಎಷ್ಟು ಹಿಂಸೆ ಕೊಟ್ಟಾರೆ. ಆರ್ ತಿಂಗಳಿಂದ ಯಾವ್ದು ಪ್ರೈಮ್ ಮಿನಿಸ್ಟರ್ ಬಂದ್ರೆ ಸ್ಟೇಜ್ ಮೇಲೆ ಹೋಗ್ಬಿಡ್ಲಿಲ್ವಂತೆ ಸರ್ ಅವ್ರನ್ನ. ಸರ್ ಒಬ್ಬ ಲಕ್ಷ್ಮಣ್ ಸೌದಿ ನೀವೇನೇ ಅನ್ಲಿ 5 ವರ್ಷ MLC ಇದ್ದವನು, ಆತ ಬಂದು ರಾಜೀನಾಮೆ ಕೊಟ್ಬಿಟ್ಟು ತ್ಯಾಗ ಮಾಡ್ಬಿಟ್ಟು ಬಂದು ಕಾಂಗ್ರೆಸ್ ಪಾರ್ಟಿಗೆ ನಿಂತ್ಕೋತಾರೆ ಅಂತ ಅಂದ್ರೆ, ಒಬ್ಬ ಚೀಫ್ ಮಿನಿಸ್ಟರ್ ಆಗಿದ್ದವರು, ಡೆಪ್ಟಿ ಸಿಎಂ ಆಗಿದ್ದವರು, ಆಕ್ಚುಲಿ ಈಸ್ ಎ ಫೋರ್ಸ್ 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 ನಾಲ್ಕೈದು ಜಿಲ್ಲೆಗಳಲ್ಲಿ ಈಸ್ ರಿಯಲಿ ಎ ಫೋರ್ಸ್. ಆಮೇಲೆ ಇವನು ಸರ್ ದಡಕ್ಕೆ ಹೋಗಿ ನಿಂತಿದ್ದಾನೆ, ನಮ್ಮ ಹತ್ರ ಟಿಕೆಟ್ ಕೇಳಿದ ನಾವು ಕೊಡ್ಲಿಲ್ಲ 500 ಮಂಜುನಾಥ್. ಅವನ ಅಡ್ವರ್ಟೈಸ್ಮೆಂಟ್ ಇದೆ ಅಲ್ಲ ಸರ್ ಆ ಶಿವಮೊಗ್ಗದ ಬಗ್ಗೆ ಮತ್ತೊಂದ್ ಬಗ್ಗೆ, ನಿಜ ಅವರು ಅದ ತಲೆ ತಗ್ಗಿಸ್ಬೇಕು. ಬಟ್ ಅವನ್ ಟಿಕೆಟ್ ಕೇಳ್ತಿದ್ದ ನಾವು ಕೊಡಕ್ ಆಗ್ಲಿಲ್ಲ, ಅಷ್ಟಾಯ್ತು. ನನಗೂ ಅಪ್ರೋಚ್ ಮಾಡಿದ್ದ ಸರ್. ಮಿಕ್ಕಿದೆಲ್ಲ ಸ್ವಲ್ಪ ಇವತ್ತು ಮುಗಿಸಿ ಸರ್, ಆಮೇಲೆ ಬೆಂಗಳೂರು ನೋಡೋಣ. ಆಮೇಲೆ ಅಲ್ಲೇನ್ ಮಾಡ್ತಾ ಇದಾರೆ ನಮ್ಮ ಪಾರ್ಟಿಗೆ ಈ ರೋಡ್ ಶೋಗೆ, ನಮ್ಗೆಲ್ಲ ಸಣ್ಣ ರೋಡು. ಈಗ ನಾವು ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ ಅವ್ರದ್ದು, ರಾಹುಲ್ ಗಾಂಧಿ ಮಾಡ ಅವ್ರಿಗೆ ರೋಡ್ನ ಅಡ್ಡ ಮಾಡಿಬಿಟ್ಟು ಒಂದ್ ಕಡೆ ಸಪರೇಟ್ ಅವ್ರಿಗೆ ಇದು ಮಾಡಿ, ಇವತ್ತು ಇಡೀ ಬೆಂಗಳೂರು ಟ್ರಾಫಿಕ್ ಅವ್ರಿಗೊಂದು ದಾರಿ ಮಾಡ್ಕೊಡ್ತಾ ಇದಾರೆ ಅವ್ರಿಗೆ. ನಾನು ಗಂಗಾವತಿಗೆ ಹೋಗ್ಬೇಕಾಗಿತ್ತು ಹೆಲಿಕಾಪ್ಟರ್ ಅಲ್ಲಿ, ಅವತ್ತೇ ಪ್ರೈಮ್ ಮಿನಿಸ್ಟರ್ ಹೊಸಪೇಟೆಗೆ ಹೋಗ್ಬೇಕಾಗಿತ್ತು, ನನಗೆ ಪರ್ಮಿಷನ್ ಕೊಡ್ಲಿಲ್ಲ ಗಂಗಾವತಿಗೆ ಹೋಗಕ್ಕೆ ನಮ್ಮ ಹೆಲಿಕಾಪ್ಟರ್ಗೆ. ಪ್ರಿಯಾಂಕಾ ಗಾಂಧಿ ಹಂಗೆ ಮಾಡಿದ್ರು ಸರ್, ಪರ್ಮಿಷನ್ ಕೊಡ್ಲಿಲ್ಲ. ಗಂಗಾವತಿಯಲ್ಲಿರೋದು ಹೊಸಪೇಟೆಯಲ್ಲಿರೋದು, ನಾನು ಹಿಂಗ್ ಹೋಗ್ತೀನಿ ಹುಬ್ಳಿ ಮೇಲೆ ಹೋಗಿ ಹೋಗ್ತೀನಿ ಅಂತಂದ್ರು ಕೂಡ ಬಿಡ್ಲಿಲ್ಲ. ಹುಬ್ಳಿಗೆ ಹೋಗ್ಬಿಟ್ಟು ಹುಬ್ಳಿಯಿಂದ ನಾನು ಗಂಗಾವತಿಗೆ ಹೋಗ್ತೀನಿ ಅಂತಂದ್ರೆ ಬಿಡ್ಲಿಲ್ಲ. ಆಮೇಲೆ ಸರ್ ಏನು ಆಫೀಸರ್ಸ್ ಇಟ್ಕೊಂಡು ಎಲ್ಲಾರು ರೈಡ್ಗಳು ಎಲ್ಲರಿಗೂ ಸುಮ್ಮನೆ ಬೇಕು ಅಂತ ಕುಂಡ್ರಿಸ್ಕೊಳ್ಳಿ, ಅವ್ರದ್ದು ಏನ್ ಸಿಕ್ಲಿಲ್ಲ ಅಂದ್ರೆ ಕುಂಡ್ರಿಸ್ಕೊಳ್ಳಿ ಬೆಳಗ್ಗೆ ಸಾಯಂಕಾಲ. ಪ್ರಚಾರ ಒಂದು, ಎರಡನೇದು ತೊಂದರೆ ಕೊಡಬೇಕು, ಎದುರಿಸ್ಬೇಕು, ಇದು ಇದು ಉದ್ದೇಶ ಅವ್ರದ್ದು. ಸರ್ ಈಗ ಆಯ್ತು ಸರ್, ನನಗಂತೂ ನೀವು ಪ್ರವಾಸ ಮಾಡಿದಿರಿ, ನಾನು ಪ್ರವಾಸ ಮಾಡಿದಿರಿ, ನನಗೆ 141 ಸೀಟ್ ಬಂದೇ ಬರ್ತವೆ ಅಂತ ನನಗೆ ವಿಶ್ವಾಸ ಇದೆ. 13ನೇ ತಾರೀಕು ರೆಡಿ ಆಗೋಣ, 141 ಸೀಟ್.